ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಸದಾ ನಗಿಸ್ತಾ ಇರೋ ನಾಯಕ ನಿಮ್ಮ ಬಾಳೆಸರ್ ವಿನಾಯಕ. ಹಾಸ್ಯಕ್ಕೆ ಭಾಷೆ ಇಲ್ಲ, ಸ್ಥಳ ಇಲ್ಲ. ಹಾಸ್ಯ ಅನ್ನೋದು ಒಂಥರ ತುರ್ಕೆ ಇದ್ದಂಗೆ. ತುರ್ಕೆ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ಕೆರ್ಕೊಂಡಷ್ಟು ಮಜಾ ಬರುತ್ತೆ. ಹಾಸ್ಯನೂ ಅಷ್ಟೇ, ಹೇಳಿದಷ್ಟು ಮಜಾ ಬರುತ್ತೆ, ಕೇಳಿದಷ್ಟು ಮಜಾ ಬರುತ್ತೆ. ಇಂಥ ಹಾಸ್ಯವನ್ನು ನಾವು ಹುಡುಕ್ತಾ ಹೊರಟಾಗ ನನಗೆ ಸಿಕ್ಕಿದ್ದು ವಾರ್ತಾವಾಚಕ. ಅರ್ಥ ಆಗಿಲ್ವಾ? ಕನ್ನಡದಲ್ಲಿ ಹೇಳ್ತೀನಿ ಕೇಳಿ. ನ್ಯೂಸ್ ರೀಡರ್ಗಳು ಇಂಥವರಲ್ಲಿ ಈ ಥರ ಹಾಸ್ಯವನ್ನು ನಾವು ಕಂಡಾಗ ಅದು ಯಾವ ರೀತಿ ಇರುತ್ತೆ ಕೇಳೋಣ, ಬನ್ನಿ. ನಮಸ್ಕಾರ, ನಕ್ರ ನ್ಯೂಸ್ಗೆ ಸ್ವಾಗತ. ನಾನು ಬಾಳೆಸರ ವಿನಾಯಕ್. ಹೆಡ್ಲೈನ್ಸ್: ಮಕ್ಕಳು ತಾಳ್ಮೆಯಿಂದ ಇರಬೇಕು, ಸರ್ಕಾರ ಮೊಟ್ಟೆ ಇಡಲು ಸಾಧ್ಯವಿಲ್ಲ, ಶ್ರೀಮಾನ್ಯ ಮಂತ್ರಿಗಳು. ಮಾರ್ಕೆಟ್ನಲ್ಲಿ ಭಾರಿ ಕಳವು, ಮಾರ್ಕೆಟ್ ರಾಣಿ ಮರುಕಟಕಮ್ಮ. ಕಣ್ಣೀರಿನಿಂದಲೇ ವಿದ್ಯುತ್ ಉತ್ಪಾದಿಸುವ ವಿಶೇಷ ಯೋಜನೆ, ಮನೆಗೊಂದೊಂದು ಅಣೆಕಟ್ಟು, ಮಂತ್ರಿಗಳ ಭರವಸೆ. ಹಾಗೂ ವಾರ್ತೆಯನ್ನು ಓದುವರು ಬಹಳ ಸೊಗಸಾಗಿ ವಾರ್ತೆಯನ್ನು ಓದುತ್ತಾರೆ. ವಾರ್ತೆಗಳ ವಿವರ: ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಾಲೆಗೆ ಮಧ್ಯಾಹ್ನ ಕೊಡುವ ಬಿಸಿಯೂಟದ ಜೊತೆಗೆ ಎರಡೆರಡು ಕೋಳಿ ಮೊಟ್ಟೆಯನ್ನು ಕೊಡಬೇಕು ಎಂದು ನಿನ್ನೆ ಶಾಲಾ ಮಕ್ಕಳು ಬೀದಿ ನಾಯಿಗೆ ಕಲ್ಲು ಎಸೆಯುತ್ತಾ ಪ್ರತಿಭಟಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀಯುತ ಕಲ್ಲಿಕಾರ್ಜುನ ಮರ್ಗೆ ಅವರು ಮಾತನಾಡಿದರು. ಸರ್ಕಾರ ಈಗಾಗಲೇ ಕೋಳಿನ ಖರೀದಿ ಮಾಡಿದೆ, ಕೋಳಿ ಇನ್ನೇನು ಮೊಟ್ಟೆ ಇಡೋ ಸಮಯ ಬಂದಿದೆ. ತಾವು ಮಕ್ಕಳು ತಾಳ್ಮೆಯಿಂದ ಇರಬೇಕು, ಯಾಕೆಂದ್ರೆ ಮೊಟ್ಟೆನ ಕೋಳಿನ ಇಡಬೇಕು, ಸರ್ಕಾರ ಇಡೋಕ್ಕಾಗಲ್ಲ, ನಾನು ಇಡೋಕ್ಕಾಗಲ್ಲ. ಸೊಳ್ಳೆಗಳು ತಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ಬಲಪಡಿಸಿಕೊಳ್ಳಲು ನಗರದಲ್ಲಿ ಹೆಚ್ಚು ಹೆಚ್ಚು ಕೊಳಚೆ ಪ್ರದೇಶಗಳನ್ನು ಸ್ಥಾಪಿಸಬೇಕು ಎಂದು ಸೊಳ್ಳೆಗಳ ಒಕ್ಕೂಟದ ಅಧ್ಯಕ್ಷ ಅನಾಫಿಲಿಸ್ ಅವರು ನಗರಸಭೆಯ ಅಧ್ಯಕ್ಷರಿಗೆ ನಿನ್ನೆ ಬೆಳಗಿನ ಜಾವ ಸುಮಾರು 3 ಗಂಟೆ ಸಮಯಕ್ಕೆ ಕಡಿಯುತ್ತಾ ಈ ವಿಷಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅನಾಫಿಲಿಸ್ ಅವರು ಮಾತನಾಡಿ, ಹಿಂದಿನ ವರ್ಷ ನಾವು ಚಿಕನ್ ಗುನ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರಯೋಜನವನ್ನು ಪಡೆದುಕೊಂಡಿದ್ದೆವು. ಹಾಗೆಯೇ ಸಂತಾನೋತ್ಪತ್ತಿಗೆ ಸಹಕರಿಸಿದ ಕೊಳಚೆ ನಿರ್ಮೂಲನಾ ಮಂಡಳಿಯವರನ್ನು ಸ್ಮರಿಸಿದರು. ನಗರದ ಪ್ರತಿಷ್ಠಿತ ಮಾರ್ಕೆಟ್ ಒಂದರಲ್ಲಿ ನಿನ್ನೆ ಬೆಳಗಿನ ಜಾವ ಸುಮಾರು 3 ಗಂಟೆ ಸಮಯಕ್ಕೆ 8 ಈರುಳ್ಳಿ ಸಿಪ್ಪೆ ಕಳುವಾಗಿದೆ ಎಂದು ಮಾರ್ಕೆಟ್ ರಾಣಿ ಮರುಕಟಕಮ್ಮ ಮರುಗೆಣಿಸು ತಿನ್ನುತ್ತಾ ಮರುಗಿದರು. ಇದರ ಬಗ್ಗೆ ನಮ್ಮ ಪ್ರತಿನಿಧಿಯಾದ ಪರಿಮಳ ಅವರಿಂದ ಒಂದು ನೇರ ವರದಿ. ಪರಿಮಳ, ಪರಿಮಳ ಬರ್ತಾ ಇದೆಯಾ? ಅಲ್ಲ, ಕೇಳಿಸ್ತಾ ಇದೆಯಾ ಸರ್? ಪರಿಮಳ ಅವರೇ, ಅಲ್ಲಿ ಇವತ್ತು ಏನೊಂದು ಈರುಳ್ಳಿ ಸಿಪ್ಪೆ ಕಳುವಾಗಿದೆ, ಅದು ಅದಕ್ಕೆ ಕಾರಣ ಏನು ಅಂತ ಹೇಳ್ತಾ ಇದ್ರೆ, ಸರ್ಕಾರದಲ್ಲಿರ್ಬೋದು ಅಥವಾ ಅಲ್ಲಿ ಅಂಗಡಿ ಮಾಲೀಕರಿರ್ಬೋದು ಅಥವಾ ಅಂಗಡಿಯವರು ಇರ್ಬೋದು ಅಥವಾ ಅಲ್ಲಿಯ ಜನರಿರ್ಬೋದು, ಏನು ಕಾರಣ ಅಂತ ಹೇಳ್ತಾ ಇದ್ದಾರೆ. ಕಾರಣ ಇನ್ನೂ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ, ಆದ್ರೆ ಇಲ್ಲಿಯ ಜನರು ಹೇಳೋ ಪ್ರಕಾರ ಈರುಳ್ಳಿಗೆ ಸಿಪ್ಪೆ ಇರೋದೇ ಕಾರಣ. ಓಕೆ, ಅಕಸ್ಮಾತ್ ಈರುಳ್ಳಿಗೆ ಸಿಪ್ಪೆ ಇರದೇ ಇದ್ರೆ ಈ ತರ ಕಳುವು ಆಗ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ ವಿನಾಯಕ್. ಓಕೆ ಪರಿಮಳ, ಇವತ್ತು ಅಲ್ಲಿ ಸಿಪ್ಪೆ ಕಳುವಾಗಿದೆ, ಇನ್ನು ಮುಂದಿನ ದಿವಸಗಳಲ್ಲಿ ಸಿಪ್ಪೆ ಕಳುವು ಆಗದೆ ಇರೋದಕ್ಕೆ ಸರ್ಕಾರದವರು ಇರ್ಬೋದು ಅಥವಾ ಜನರು ಇರ್ಬೋದು ಅಥವಾ ಅಂಗಡಿ ಮಾಲೀಕರು ಇರ್ಬೋದು ಅಂಗಡಿಯವರು ಇರ್ಬೋದು, ಯಾವ ರೀತಿ ಕ್ರಮವನ್ನು ಕೈಗೊಂಡಿದ್ದಾರೆ ಪರಿಮಳ? ಈಗ ಮಾರ್ಕೆಟ್ನಲ್ಲಿ ಇರುವ ಈರುಳ್ಳಿಗೆಲ್ಲ ಸಿಪ್ಪೆನ ತೆಗೆದು ಬೇರೆ ಸ್ಥಳಕ್ಕೆ ಸಾಗಿಸಲಾಗ್ತಾ ಇದೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಯಾವ ಈರುಳ್ಳಿಗೂ ಸಿಪ್ಪೆ ಇಲ್ಲ, ಮತ್ತೆ ಮಾರ್ಕೆಟ್ಗೆ ಬರುವ ಈರುಳ್ಳಿಗೆ ಪ್ಲಾಸ್ಟಿಕ್ ಲ್ಯಾಮಿನೇಷನ್ ಮಾಡುವ ಚಿಂತನೆಯನ್ನ ಸರ್ಕಾರ ಮಾಡ್ತಾ ಇದೆ ವಿನಾಯಕ್. ಓಕೆ, ಕ್ಯಾಮರಾ ವುಮನ್ ತುಂಬಾ ವಾಸನೆ ಜೊತೆ ರಿಪೋರ್ಟರ್ ಪರಿಮಳ. ಯುವಕ ಯುವತಿಯರು ಗಡ್ಡ ಮೀಸೆ ಬಳಸಿ ಬ್ಲೇಡ್ ಉಳಿಸುತ್ತಿದ್ದಾರೆ, ಇದರಿಂದ ನಮಗೆ ಬಹಳ ನಷ್ಟವಾಗುತ್ತಿದೆ ಎಂದು ಬ್ಲೇಡ್ ಕಂಪನಿಯ ಮಾಲೀಕರು ನಿನ್ನೆ 7 o'clock ಜನತೆಗೆ ಬ್ಲೇಡ್ ಹಾಕುತ್ತಾ ಈ ವಿಷಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಂತ್ರಿಗಳು ಬ್ಲೇಡ್ ಕಂಪನಿಯ ಮಾಲೀಕರಿಗೆ ಭರವಸೆಯನ್ನು ನೀಡಿದರು. ಪ್ರಾಯಶಃ ಗಡ್ಡ ಮೀಸೆ ಬರೋದು ನಮ್ಮ ಕೈಯಲ್ಲಿಲ್ಲ ಅಂತೇಳಿ ಭಾವಿಸ್ತೇನೆ. ಈಗಾಗಲೇ ಸಾಮೂಹಿಕವಾಗಿ ಗಡ್ಡ ಮೀಸೆ ತೆಗೆಯುವ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಿರ್ಧಾರ ನಾನು ತೆಕ್ಕೊಂಡಿದ್ದೇನೆ, ಮತ್ತು ವರಿಷ್ಠರಿಗೆ ಗಡ್ಡ ಮೀಸೆಯ ಬಗ್ಗೆ ಸಹ ಪರಿಕಲ್ಪನೆ ನಾನು ಮಾಡಿಕೊಟ್ಟಿದ್ದೇನೆ. ಹಾಗಾಗಿ ನಾನಿಲ್ಲಿ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಬ್ಲೇಡ್ ಕಂಪನಿಯವರು ಭಯಪಡೋ ಅಗತ್ಯ ಇಲ್ಲ, ಯಾಕೆಂದರೆ ಸರ್ಕಾರ ಅವ್ರ ಜೊತೆಗಿದೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಮತ್ತೆ ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಯಾದ್ಯಂತ ಸುದ್ದಿ ಮಾಡಿದ ಚಂಪಕ ಮಾಲಿನಿ ಸಾಗರಿಕಾ ಎಂಬ ಮುಗ್ಧ ಹುಡುಗಿಯನ್ನು ಪ್ರೀತಿ ಎಂಬ ಎನ್ಕೌಂಟರ್ನಲ್ಲಿ ಪ್ರೇಮ ಎಂಬ ಬರೆ ಬೀಸಿ ಮದುವೆಯ ಆಮಿಷವೊಡ್ಡಿ ಅಕ್ರಮ ಸಂಬಂಧವನ್ನು ಎಸಗಿದ್ದ ಅಬ್ದುಲ್ ಕಸಬ್ ಇಂದು ಬೇರೊಬ್ಬ ಹುಡುಗಿಯ ಜೊತೆ ಹಸೆಮಣೆ ಏರಲು ಹೊರಟಾಗ ಈ ಸುದ್ದಿಯನ್ನು ತಿಳಿದ ಚಂಪಕ ಮಾಲಿನಿ ಸಾಗರಿಕ ವರನ ಸ್ವಗೃಹಕ್ಕೆ ನೇರವಾಗಿ ತೆರಳಿ ತಡೆಯಲು ಮುಂದಾದಾಗ ಗೊಂದಲಮಯ ವಾತಾವರಣ ಉಂಟಾಯಿತು. ನಮ್ಮ ಪ್ರತಿನಿಧಿ ಭಾಸ್ಕರ್ ಅವರು ಸಹ ಇಂತಹದೇ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕಿಕೊಂಡ್ರು, ಆಹಾ ಸಮಸ್ಯೆಯ ದೊಡ್ಡದು ಅಂಥೇಳಿ ಟ್ರಾಫಿಕ್ನಲ್ಲಿ ಎದ್ದು ಬಿದ್ದು ಓಡಿ ಹೋಗಿ ಅಲ್ಲಿಯ ಒಂದು ಸಮಸ್ಯೆಯ ಬಗ್ಗೆ ವಿವರವನ್ನು ನೀಡಿದರು. ಓಕೆ ಭಾಸ್ಕರ್, ಇವತ್ತು ಅಲ್ಲಿ ಏನೊಂದು ಇದಾಗಿದೆ, ಆ ಒಂದು ದೊಡ್ಡ ಇದು ಅಂತ ಒಂದು ಇದಾಗಿದೆಲ್ಲ, ಅದು ಏನು ಅಂತ ಇದು ಅಂತೇಳಿ ಅದು ಇದು ಮಾಡ್ತಾ ಇದ್ದಾರೆ ಅಲ್ಲಿ ಭಾಸ್ಕರ್?
ಅವ್ರದ್ದೇ ಒಂದು ಇದು ಅವಳ ಒಂದು ಇದಕ್ಕೆ ಒಂದು ದೊಡ್ಡ ಇದಾಗಿದೆ ಅಂತ ಹೇಳಿ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಇವಳದ ಇದು ಮತ್ತೆ ಅವಂದು ಅದು ಅಂತೇಳಿ ನಾವು ಏನೋ ಭಾವಿಸ್ತಾ ಇದ್ದೇವೆ. ಅದೊಂದು ಏನೋ ಒಂದು ಸ್ಪಷ್ಟವಾಗಿ ಇನ್ನೂ ತಿಳಿದು ಬಂದಿಲ್ಲ. ಮತ್ತೆ ಇವಾಗ ಗೃಹದಳದವರು ಮತ್ತೆ ನೌಕಾದಳದವರು ಈಗ ನೌಕೆಯನ್ನು ನಾವು ಸಮುದ್ರದಲ್ಲಿ ಅವರು ನಿಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಾರೆ ವಿನಾಯಕ್. ಓಕೆ ಭಾಸ್ಕರ್, ಅಲ್ಲಿ ಸ್ಥಳೀಕರು ಇರ್ಬೋದು ಅಥವಾ ಅಲ್ಲಿಯ ಜನತೆ ಇರ್ಬೋದು ಅಥವಾ ಅವರ ಮನೆಯವರು ಇರ್ಬೋದು, ಇದನ್ನು ತಡಿಲಿಕ್ಕೆ ಅಥವಾ ಏನು ಕ್ರಮವನ್ನು ಕೈಗೊಂಡಿದ್ದಾರೆ ಭಾಸ್ಕರ್? ವಿನಾಯಕ್, ಅದು ಇವಳ ಒಂದೇ ಇದು ಅಂತ ಅದು ಮಾಡಲಿಕ್ಕೆ ಕಾರಣವಲ್ಲ. ಯಾಕೆಂದರೆ ಅಲ್ಲಿಯ ಜನ ಹೇಳ್ತಾ ಇದ್ದಾರೆ ಅವರ ಒಂದು ಇದೇ ಅವಳಿಗೆ ತುಂಬ ಒಂದು ದೊಡ್ಡ ಇದಾಗಲಿಕ್ಕೆ ಕಾರಣ ಅಂತ ಕೇಳಿ ಬರ್ತಾ ಇದೆ. ಏನೇ ಆದರೂ ಅವರು ಒಂದು ಇದನ್ನು ಮಾಡಿದ್ದು ತಪ್ಪು ಅಂಥೇಳಿ ಎಲ್ಲರೂ ಒಂದು ಇದು ಮಾಡ್ತಾ ಇದ್ದಾರೆ. ವಿನಾಯಕ್, ಕಲರ್ ಟಿ ವಿ ಕಮಲಾಕ್ಷಿ ಜೊತೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿ ವಿ ಭಾಸ್ಕರ್. ಈಗ ಜಾಹೀರಾತು, ನಂತರ ವಾರ್ತಾ ಪ್ರಸಾರ ಮುಂದುವರಿಯುವುದು. ಈ ಕಾರ್ಯಕ್ರಮದ ಪ್ರಾಯೋಜಕರು ಎಂಜಿನ್ ಆಯಿಲ್. ನನ್ನ ತಲೆಯ ಮೇಲೆ ಕೂದಲಿರುವುದು ಬಹಳ ದೊಡ್ಡ ಸಮಸ್ಯೆಯಾಗಿತ್ತು. ನಾನು ಇಂಜಿನ್ ಆಯಿಲ್ ಹಾಕಿದ ಮೇಲೆ ಈಗ ನನ್ನ ತಲೆಯ ಮೇಲೆ ಒಂದೇ ಒಂದು ಕೂದಲಿಲ್ಲ. ನನ್ನ ಗೆಳತಿಯರೆಲ್ಲರೂ ಅದನ್ನೇ ಹಾಕುತ್ತಿದ್ದಾರೆ, ಅವರ ತಲೆಯ ಮೇಲೂ ಒಂದೂ ಕೂದಲಿಲ್ಲ. ನೀವು ಅದನ್ನೇ ಹಾಕಿ ಇಂಜಿನ್ ಆಯಿಲ್. ನಿಮಗೆ ಬೆಳ್ಳಗಾಗಬೇಕೆ, ಕಾಂತಿಯುತವಾಗಬೇಕೆ, ಲಕಲಕಾಂತ ಹೊಳೆಯಬೇಕೆ? ಹಾಗಿದ್ದರೆ ಪ್ರತಿದಿನ ಸ್ನಾನ ಮಾಡಿ, ನಾಯಿ ಸೋಪ್ ಹಾಕಿ ಸ್ನಾನ ಮಾಡಿ. ಜರ್ಮನ್ ಶೆಫರ್ಡ್, ಆಲ್ಸಿಷಿಯನ್, ಡಾಬರ್ಮನ್, ಬೀದಿ ನಾಯಿ ಎಲ್ಲ ಉಪಯೋಗಿಸಿ ಬಿಟ್ಟ ಸಾಬೂನು, ನಾಯಿ ಸೋಪ್, ಡಾಗ್ ಸೋಪ್.